ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಹೊಸದಾದ ಟಾಪಿಕ್ ಬಗ್ಗೆ ತಿಳಿಸ್ತೇನೆ. ಅದು ಯಾವುದಂತ ಹೇಳಿದ್ರೆ ಈ ವಂಡೆ. ವಂಡೆ ನಾವು ಸಾಮಾನ್ಯವಾಗಿ ಮರುಭೂಮಿ ಹಡಗು ಎಂದು ಕರೆಯೋದುಂಟು. ಇವತ್ತು ನಾವು ವಂಡೆಯ ಶರೀರದ ರಚನೆ ಹೇಗಿದೆ, ಅದು ಮರುಭೂಮಿಯ ಎಂಥ ಕಠಿಣ ಪರಿಸ್ಥಿತಿಯಲ್ಲಿ ಆಹಾರ ಮತ್ತು ನೀರು ಇಲ್ಲದೆ ಹೇಗಿರುತ್ತದೆ ಎಂಬುದರ ಬಗ್ಗೆ ಒಂದೊಂದಾಗಿ ತಿಳಿಯೋಣ. ಮೊದಲೇದಾಗಿ ಒಂದು, ಒಂಟೆ ಆಹಾರವಿಲ್ಲದೆ ಹಲವು ತಿಂಗಳ ಕಾಲ ಜೀವಿತವಾಗಿರುವ ಒಂದು ಪ್ರಾಣಿ ಅಂತ ಹೇಳ್ಬೋದು. ಇದು ಯಾವಾಗ ನೀರು ಕುಡಿತಿದೆಯೋ ಆವಾಗ ಕೇವಲ 13 ನಿಮಿಷಗಳಲ್ಲಿ 113 ಲೀಟರ್ನಷ್ಟು ನೀರನ್ನು ಕುಡಿಯುತ್ತದೆ. ಎರಡು, ಒಂಟೆಯ ತುಟಿಗಳು ತುಂಬ ದೊಡ್ಡದಾಗಿರುತ್ತವೆ. ಈ ಕಾರಣದಿಂದಾಗಿಯೂ ಮುಳ್ಳಿನ ಗಿಡವನ್ನು ಸಲೀಸಾಗಿ ತುಂಬ ಸರಳ ರೀತಿಯಲ್ಲಿಯೂ ತಿನ್ನುತ್ತವೆ. ಮೂರು, ಕಿವಿಗಳ ರಚನೆ ಹೀಗಿರುತ್ತದೆ ಅಂತ ಹೇಳಿದ್ರೆ, ಕಿವಿಗಳ ಅಕ್ಕಪಕ್ಕದಲ್ಲಿ ಕೂದಲಿನಿಂದ ಮುಚ್ಚಲ್ಪಟ್ಟಿರುತ್ತದೆ. ಈ ಕಾರಣದಿಂದ ಇವರಿಗೆ ಮರಳಿನ ಕಣ್ಣುಗಳು ಕಿವಿಯೊಳಗೆ ಹೋಗುವುದಿಲ್ಲ. ಹಾಗೆ ನಾಲ್ಕು, ಒಂಟೆ ಕಾಲು ತುಂಬ ಅಗಲವಾಗಿರುತ್ತದೆ. ಈ ಕಾರಣದಿಂದಾಗಿ ಇವು ಮರಳಿನಲ್ಲಿ ನಡೆಯಲು ತುಂಬ ಅನುಕೂಲವಾಗುತ್ತದೆ. ಹಾಗಾಗಿ ಇವು ಹೆಚ್ಚು ಹೊತ್ತು ಕಾಲ ಮರುಭೂಮಿ ಪ್ರದೇಶಗಳಲ್ಲಿ ನಡೆದು ಹೋಗಲು ತುಂಬ ಸಹಾಯಕವಾಗುತ್ತದೆ. ಕೊನೆಯದಾಗಿ ಐದು, ಒಂಟೆಯ ಶರೀರದ ತಾಪಮಾನ. ಇದು ದಿನದಲ್ಲಿ 34 ಡಿಗ್ರಿ ಸೆಲ್ಸಿಯಸ್ನಿಂದ 41.7 ಡಿಗ್ರಿ ಸೆಲ್ಸಿಯಸ್ ತನಕ ತಾಪಮಾನ ಇರುತ್ತದೆ. ಈ ಕಾರಣದಿಂದ ಕಡಿಮೆ ಬೆವರು ಇವರಿಗೆ ಬರುತ್ತವೆ. ಇವೆಷ್ಟು ಒಂಟೆಯ ಬಗೆಯ ಕುರಿತು ಆಯಿತು. ಅದು ಯಾವ ರೀತಿಯಾಗಿ ಮರುಭೂಮಿಯ ಕಠಿಣ ಪರಿಸ್ಥಿತಿಯಲ್ಲಿ ಹೇಗೆ ತನ್ನನ್ನು ತಾನು ರಕ್ಷಿಸಿಕೊಳ್ಳುತ್ತವೆ ಎಂಬುದರ ಬಗ್ಗೆ ಮಾಹಿತಿ ಆಯಿತು. ಹಾಗೆ ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಜೊತೆಗೆ ಶೇರ್ ಮಾಡಿ. ಧನ್ಯವಾದಗಳು.